ಬನ್ನಿ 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 ಶರಣಪ್ಪ ಅವರೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೀವು ನಮ್ಮ ಮನೆಗೆ ಬಂದಿದ್ದು ಮಿನಿಸ್ಟ್ರೇ ಮನೆಗೆ ಬಂದಾಗ ಆಯ್ತು. ಎಲ್ಲಾದ್ರೂ ಅವರು ಸಂಗಪ್ಪ, ಅವರು ನಾನು ಶರಣಪ್ಪ, ಬರೀ ಪಿ ಎಸ್ ಆ. ನೀವಿದ್ರೆ ಅವರು ರೀ, ಯಾಕೆ ವ್ಯವಸ್ಥೆ ಮಾಡ್ತೀರಾ? ಇರ್ಲಿ ಇರ್ಲಿ, ಇವ್ರು ಗೊತ್ತಿಲ್ಲದವ್ರು ಅದೇನಿದೆ, ಅವ್ರ ಪೇಪರ್ ಎಲ್ಲ ಓದ್ ಬಿಸಾಕ್ಬಿಟ್ಟಿರ್ತಾರೆ. ಹಳೆ ಪೇಪರ್ನಲ್ಲಿ ಹಾಕಿ ಕುಣಿದಿರಾ ಸ್ಟೇಟ್ಮೆಂಟ್ಗಳು? ನಿಮ್ಮ ಮಿನಿಸ್ಟರ್ ಸಂಗಪ್ಪನವರು ಈವರೆಗೂ 20 ಸಾರಿ ನಿವೃತ್ತಿ ಹೊಂದುತ್ತೀನಿ ಅಂತ ಹೇಳಿದ್ದಾರೆ, ಆದ್ರೆ ರಾಜಕೀಯಕ್ಕೆ ಬಂದು 20 ವರ್ಷ ಆಯ್ತು, ಇನ್ನು ನಿವೃತ್ತರಾಗಿಲ್ಲ. ಯಾಕೆ ರಾಜಕೀಯ ಮೇಲೆ ವಾಪಸ್ ಬರಕ್ ಆಗಲ್ಲ, ಜೀವ ಆ ಕಡೆ ಎಳಿತಾನೇ ಇರುತ್ತೆ. ಒಂದಕ್ಕೊಂದು ಕನೆಕ್ಷನ್ ಏನ್ ಮಾಡಕ್ಕಾಗತ್ತೆ? ನಿಮ್ ಸಂಗಪ್ಪ ಲಂಚ ತಗೊಳ್ಳೋದು, ಅವ್ಯವಹಾರ ಮಾಡೋದು, ಡಿನೋಟಿಫೈ ಮಾಡಿ ಜಮೀನ್ಗಳನ್ನ ನುಂಗ್ ಹಾಕೋದು, ಇದನ್ನೆಲ್ಲ ನೋಡಿ ನಂಗೊಂದು ತಲೆ ಕೆಟ್ಟೋಗಿದೆ. ಅಕ್ಕ, ಇವರು ಜಮೀನ್ ನುಂಗ್ತಾರಲ್ಲ, ಗಂಟ್ಲಿಗೆ ಕಲ್ಲು ಮಣ್ಣು ಸಿಗಾಕೊಳ್ಳಲ್ವಾ? ಲೇಡಿ ಆರ್ಕಿ ಮಡಿಸ್, ಲೇಡಿ ಆರ್ಕಿ ಮಡಿಸ್. ಭ್ರಷ್ಟ ರಾಜಕಾರಣಿಗಳನ್ನ ನಾವು ಮನೆ ಕಳಿಸ್ಬೇಕು ಸರ್. ನಿಮ್ಮಂತ ಯುವಕರು ರಾಜಕೀಯಕ್ಕೆ ಬರ್ಬೇಕು ಸರ್. ಪಿ ಎಗಳು ಪಿ ಎಗಳಾಗೆ ಸಾಯ್ತಾ ಇರ್ತಾರೆ. ಅವ್ರು ಮಾಡೋ ಅವ್ಯವಹಾರಗಳನ್ನೆಲ್ಲ ಕಾಪಾಡ್ಕೊಂಡು ಅವ್ರು ಮಾಡೋ ತಪ್ಪು ನಾವು ಮನೆಗೆ ಹೋಗ್ಬೇಕು. ಬೇಜಾರಾಗ್ತಿದೆ ಸರ್. ಇದನ್ನ ಹೆಂಗಾರ ಮಾಡಿ ಪಬ್ಲಿಕ್ ಮಾಡ್ಬೇಕು. ಪಬ್ಲಿಕ್ ಮಾಡೋದು ಅಂದ್ರೆ ಸರ್, ನೀವು ಮನ್ಸು ಮಾಡಿದ್ರೆ ನಮ್ಮ ಯಜಮಾನರನ್ನ ನಿವೃತ್ತಿ ಕಳಿಸ್ಬೋದು, ಜನಗಳಿಗೂ ಒಳ್ಳೇದಾಗುತ್ತೆ. ನಾನು ಪ್ರಯತ್ನ ಪಡ್ತೀನಪ್ಪ. ಹೇಳ್ತೀನಿ ಅಂಕಲ್, ನಾನು ರೇಡಿಯೋ ಅನೌನ್ಸ್ ಮಾಡ್ತೀನಿ. ಅಯ್ಯಾ ಎಫ್ ಎಂ ರೇಡಿಯಾ, ಸ್ವಲ್ಪ ಸುಮ್ಮನೆ ಇರೋ. ಇದನ್ನ ಉಪಾಯವಾಗಿ ಡೀಲ್ ಮಾಡಬೇಕು. ಅವ್ರಾಗವ್ರೆ ರಾಜಕೀಯದಿಂದ ನಿವೃತ್ತಿ ಪಡಿಬೇಕು, ಹಾಗೆ ಮಾಡ್ಬೇಕು. ನಾನು ಈ ವಿಷಯನ ಚಾಲೆಂಜ್ ಆಗಿ ತಗೊಳ್ತೀನಿ. ನಾನೇ ಸ್ವತಃ ಮುಂದೆ ನಿಂತು ಅವ್ರ ರಾಜಕೀಯದಲ್ಲಿ ಸನೆ ಸತ್ವ ತಗೋಬೇಕು, ಹಾಗೆ ಮಾಡ್ತೀನಿ. ನಾಳೆ ಅವ್ರನ್ನ ಮನೆಗೆ ಕರ್ಕೊಂಬನ್ನಿ, ಒಂದು ಸನ್ಮಾನ ಇಟ್ಕೊಂಡಿದ್ದೀನಿ ಸರ್. ಆದ್ರೆ ಈ ವಿಷಯದಲ್ಲಿ ನಾನು ಬೆಳಕಕ್ಕೆ ಬರಬಾರ್ದು ಸರ್. ನಮ್ಮ ಮಾಮನ್ ಏನ್ ಅನ್ಕೊಂಡ್ರಿ? ನಟ ಭಯಂಕರ ಪರಮೇಶ್ವರ ಚಂದ್ರ ಬಿದ್ದಿರೋ ಸೀರಿಯಲ್ ಇರೋ ನನ್ನ ಮನೆ ಕರೆದು ಸನ್ಮಾನ ಮಾಡುವಂತ ಪುಣ್ಯಾತ್ಮರು ಈ ಏರಿಯಾದಾಗ ಅದಾರೇನು? ಏನ ಯಜಮಾನ್ರೆ, ನೀವು ಅಂದ್ರೇನು, ನಿಮ್ ವರ್ಚಸ್ ಅಂದ್ರೇನು? 20 ವರ್ಷದಿಂದ ನೀವು ರಾಜಕೀಯದಲ್ಲಿ ಇದ್ದವರು, ಎಂತೆಂಥವ್ರಿಗೆ ಬ್ರೇಕ್ ಹಾಕಿ ಬೆಂಡೆತ್ಬಿಟ್ಟಿದ್ದೀರಾ. ನೀವು ರಾಜಕೀಯದಿಂದ ನಿವೃತ್ತಿ ತಗೊಂತ ಇದ್ದೀರಾ ಅನ್ನೋ ವಿಷಯ ಕೇಳಿ ಸನ್ಮಾನ ಕರೆದಿರೋ ಅಷ್ಟೇ. ಓ, ನಾ ನಿವೃತ್ತಿ ಆಗೋದು ಅವ್ರಿಗೆ ಸಂತೋಷ ತಂದಿದೆಯೇನಾ? ಆಗಬಹುದು ಆಗಬಹುದು. ಸಿಹಿ ಯಾಕೆ ತಿನ್ನಿಸ್ತಿದ್ಯಪ್ಪ? ಬನ್ನಿ ಸರ್, ಬನ್ನಿ ಸರ್. ನೀವು 20 ವರ್ಷ ರಾಜಕೀಯದಲ್ಲಿ ದುಡಿದಿದ್ದೀರಾ, ಇಂದು ರಾಜಕೀಯದಿಂದ ನಿವೃತ್ತಿ ಹೊಂತಾ ಇದ್ದೀರಾ. ಈ ಸುಸಂದರ್ಭದಲ್ಲಿ ಇಡೀ ದೇಶಕ್ಕೆ ಸಿಹಿ ತಿನ್ನಿಸ್ಬೇಕು ಸರ್. ಕೂತ್ಕೋ ಬನ್ನಿ ಸರ್. ಅಲ್ಲಪ್ಪ, ನಾ ನಿವೃತ್ತಿ ಆಗೋದು ಸಿಹಿ ತಿನ್ನೋಷ್ಟು ಸಂತೋಷ ಆಗ್ತೇನಾ? ನೀವೆಷ್ಟು ಸಂಘಟನೆಗಳನ್ನ ಮಾಡಿದ್ದೀರಾ, 20 ವರ್ಷ ರಾಜಕೀಯದಲ್ಲಿ ಜೀವನ ಹಾಗೆ ಸವಿಸ್ಬಿಟ್ಟಿದ್ದೀರಾ. ಪ್ರತಿ ವರ್ಷನೂ ಈ ವರ್ಷ ನಿವೃತ್ತಿ ಆಗ್ತೀನಿ, ನಿವೃತ್ತಿ ಆಗ್ತೀನಿ ಅಂತ ಹೇಳ್ತಿದ್ದೀರಾ. ಹಾಗೆ ಹೇಳ್ಬೇಕಾದ್ರೆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು ಸರ್. ಅಲ್ಲ, ಬೆನ್ನು ಚೂರಿ ಹಾಕೋರಿಂದ ಹೇಗಿರ್ತೀರ ಸರ್? ವಿರೋಧ ಪಕ್ಷದವ್ರು ಅಷ್ಟೆಲ್ಲ ಗಲಾಟೆ ಮಾಡ್ತಾರೆ, ನೀವು ಹ್ಯಾಕ್ ಸರ್ ಉಸಿರಾಡ್ತಿದ್ದೀರಾ? ಏನು ಬೈತಿದ್ಯೋ ಹೊಗಳ್ತಿದ್ಯೋ ಒಂದು ಗೊತ್ತಾಗ್ತಿಲ್ವಲ್ಲೋ, ಆದ್ರೆ ವಿರೋಧ ಪಕ್ಷದವ್ರು ನನ್ನ ಕೆಣಕ್ತಾನೆ ಇರ್ತಾರೆ ಸರ್. ಎಲ್ಲ ಬೆಳೆದ ನಾಲ್ಗೆ ಒಂದೊಂದ್ ಕಡೆ ಒಂದೊಂದು ಹೇಳಿಕೆ ಕೊಡ್ತಾರೆ, ಹೋಗ್ಲಿ ಬಿಡಿ. ಮೊನ್ನೆ ನಾನು ಯಾರು ಕೇಳಿದ್ರು ಸರ್, ಅಲ್ರಿ ನಿಮ್ಮ ಸಂಗಪ್ಪನವರು ರಿಟೈರ್ಡ್ ಆಗ್ತೀನಿ ಆಗ್ತೀನಿ ಅಂತ ಹೇಳ್ತಾ ಇದಾರೆ, ರಿಟೈರ್ಡ್ ಆಗ್ತಿಲ್ಲ. ಅವ್ರ ಬಾಯಲ್ಲಿರೋದು ನಾಲ್ಗೆನ ಸೋಲಾಪುರದ ಯಕಡಾನ ಅಂದ್ರು. ಅದಕ್ಕೆ ನೀನೇನು ಹೇಳಿದೆ? ನನ್ಗೇನ್ರಿ ಗೊತ್ತು ಅದು ನಾಲ್ಗೆನ ಯಕಡಾನ ಅಂತ? ಎರಡರಲ್ಲಿ ಒಂದಾಗಿರತ್ತೆ, ನಾಲ್ಗೆ ಆಗಿದ್ರೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅಂದೆ. ನಾನು ರೇಡಿಯೋ ಜಾಕಿ ಆಗ್ಬೇಕು ಅಂತ ಇಷ್ಟಪಟ್ಟಿದ್ದೀನಿ, ಅದಕ್ಕೆ ಸಮಯ ಸಿಕ್ಕಾಗೆಲ್ಲ ಅನೌನ್ಸ್ ಮಾಡ್ತಾ ಇರ್ತೀನಿ. ಅದಕ್ಕಿಂತ ಮೊದ್ಲ ಮಕ್ಕಳ ಮಕ್ಕೋಬಾಡ್ರಿ ಅಂತ ಹೇಳ್ತಿರ್ತೀನಿ. ಬಹಳ ಚೆನ್ನಾಗಿದ್ಯಾ, ಎಲ್ಲಿ ಒಂದ್ಸಲ ಅನೌನ್ಸ್ಮೆಂಟ್ ಮಾಡೋ? ಶಾರ್ಟ್ ಪಡಿ ಒಟ್ಟಾರೆ ಎವ್ರಿಬಡಿ, ನಾನು ಪಕ್ಕದ ಮನೆ ಹುಡುಗಿ ವೇದ ಫ್ರಮ್ ರೇಡಿಯೋ ನಾದ. ರಾಜಕೀಯ ಧುರೀಣ ಸಂಗಪ್ಪನವರು 20 ವರ್ಷಗಳಿಂದ ರಾಜಕೀಯ ವಲಯದಲ್ಲಿ ಇದ್ದಾರೆ. ನಿವೃತ್ತಿ ಪಡಿತೀನಿ ಅಂತ ಹೇಳ್ತಾನೆ ಇದ್ದಾರೆ, ಆದ್ರೆ ಪಡೆದಿಲ್ಲ. ಯಾಕೆ ಪಡೆದಿಲ್ಲ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಅವರು ನಿವೃತ್ತಿ ಪಡೆಯಕ್ಕೆ ಒಪ್ಕೊಂಡಿದ್ದಾರೆ. ಪರಮು ಅಂಕಲ್ ಮನೆಗೆ ಬಂದಿದ್ದಾರೆ, ಸ್ವಲ್ಪ ದಿನ ಇಲ್ಲೇ ಇದ್ದು ಸಂಪೂರ್ಣವಾಗಿ ರಾಜಕೀಯನ ಬಿಟ್ಟು ತಮ್ಮನ್ನ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೋಬೇಕು ಅನ್ಕೊಂಡಿದ್ದಾರೆ. ಅವರ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ ಅಂತ ನೀವೆಲ್ಲರೂ ಹಾರೈಸಿ ಅಂತ ಹೇಳ್ತಾ ನಾನು ಪಕ್ಕದ ಮನೆ ಹುಡುಗಿ ವೇದ ಸೈನಿಂಗ್ ಆಫ್ ಫ್ರಮ್ ರೇಡಿಯೋ ನಾದ. ಅಲ್ರಿ, ನಾನು ಹೇಳದೆ ಕೇಳದೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತಾ ಇದ್ದೀನಿ ಅಂತ ಘೋಷಣೆ ಮಾಡ್ತಾ ಇದ್ದೀರಾ? ಆಗಲ್ಲ ಸರ್, ನೀವು ಸ್ಟೇಟ್ಮೆಂಟ್ ಕೊಟ್ಟಮೇಲೆ ಅದ್ರ ಪ್ರಕಾರ ನಡ್ಕೋಬೇಕು ತಾನೇ. ಸ್ಟೇಟ್ಮೆಂಟ್ ಕೊಡ್ತೀನಿ ರೀ, ಆದ್ರೆ ಹುಡ್ಕೊಂಬರ್ತಾರೆ ಜನ. ನೀವಿಲ್ಲ ಅಂದ್ರೆ ದೇಶ ಉಳಿಯಲ್ಲ, ನೀವಿಲ್ಲ ಅಂದ್ರೆ ವಿಧಾನಸೌಧ ಉಳಿಯಲ್ಲ. ನೀವೇ ಬರಬೇಕು, ನೀವೇ ದೇಶನ ಮುಂದೆ ತರಬೇಕು ಅಂತ ಕಾಲಕ್ಕೆ ಬೀಳ್ತಾರೆ.
ನೀವು ನಮ್ಮಲ್ಲಿ ಇದ್ಬಿಡಿ. ಈ ರೆಸಾರ್ಟ್ಗಳಲ್ಲಿ ರಾಜಕಾರಣಿಗೆ ಬಚ್ಚಿರ್ತಾರಲ್ಲ, ಹಾಗೆ ನಾನು ನಿಮ್ಮನ್ನ ನಮ್ಮಲ್ಲಿ ಬಚ್ಚಿಟ್ಕೊಂಡ್ಬಿಡ್ತೀನಿ, ನೀವು ಆರಾಮಾಗಿರ್ಬೋದು. ನಾವು ಇಲ್ಲಿರ್ಬೇಕಾ? ನೀವು ನಿವೃತ್ತಿ ತಗೊಂಡಿಲ್ಲ ಅಂದ್ರೆ ಜನ ಎಲ್ಲ ನಕ್ಬಿಡ್ತಾರೆ. ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಈ ರಾಜಕೀಯ ಅನ್ನೋದು ಸಾರ ಇದ್ದ ಹಾಗೆ ನಾವು ಬಿಡ್ತೀವಿ ಅಂದ್ರು ಅದ್ ಹತ್ರ ಕೇಳ್ಕೊಳತ್ತೆ, ಜೊತೆಗೆ ಈ ಜೋಡಿ ಮೊಬೈಲ್ಗಳು ಬಡ್ಕೋತನೇ ಇರುತ್ತೆ. ಒಂದು ವಾರ ನೀವು ನಮ್ಮ ಮನೇಲಿರಿ, ನಾನು ನಿಮ್ಗೆ ಸಂಪೂರ್ಣ ನಿವೃತ್ತಿ ಕೊಡಿಸ್ಬಿಡ್ತೀನಿ. ನೀವು ನೆಮ್ಮದಿಯಿಂದ ಜೀವನ ಮಾಡ್ಬೇಕು. ಕೊಡಿ ಸರ್ ಮೊಬೈಲ್. ಮೊಬೈಲ್ ಈಗ ನೀವು ಪ್ರಪಂಚದಿಂದನೇ ಕಟ್ ಆಗ್ಬಿಟ್ಟಿದ್ದೀರಾ, ಇನ್ ಯಾರು ಕಾಂಟ್ಯಾಕ್ಟ್ ಮಾಡಕ್ ಆಗಲ್ಲ. ಆಯ್ತು ಬಿಡಪ್ಪ, ನೆಮ್ಮದಿಯಾಗೆ ಇದ್ಬಿಡ್ತೀನಿ. ಯಾರು ಮನೇಲಿಲ್ಲ, ಇವ್ರ ಸೇವೆ ಎಲ್ಲ ನೀನೆ ಮಾಡ್ಬೇಕು. ಅದ್ದೇವ್ರ ಇವ್ರ ಸೇವೆ ನೀವ್ ಮಾಡ್ರಿ, ಬೇರೆಯವ್ರ ಸೇವೆ ನಾವ್ ಮಾಡ್ತೀನಿ. ಒಂದು ಫೋನ್ ಇಲ್ಲ, ಒಂದು ಕಾಲ್ ಇಲ್ಲ, ನೆಮ್ಮದಿ ಆಗಿದ್ದೀನಿ. ದಿನಕ್ಕೆ 1000 ಕಾಲ್ಗಳು ಬರ್ತಾ ಇತ್ತು ಸರ್. ಒಂದ್ ಕಾಲ್ ಎರಡ್ ಕಾಲ್ ಇದ್ರೇನೆ ನಿಭಾಯಿಸೋದ್ ಕಷ್ಟ, 1000 ಕಾಲ್ ಹೇಗ್ ಸರ್ ನಿಭಾಯಿಸ್ತೀರಾ? ಕೈ ಜಾಸ್ತಿ ಇದ್ರೆ ಕಾಲ್ ನಿಭಾಯಿಸ್ಬೋದು. ಓದ್ತೀನಿ. ತುಂಬಾ ಚೆನ್ನಾಗಿದ್ಯಮ್ಮ, ನೀನ್ ನೋಡ್ತಾ ಇದ್ರೆ ನಂಗೇನೇನೋ ನೆನ್ಪಾಗತ್ತೆ. ಏನ್ ನೆನ್ಪಾಗತ್ತೆ? ನನ್ನ ಮೊದಲನೇ ಹೆಂಡತಿ ನಿನ್ ಹಾಗೆ ಹೆಸರು ರೂಪಾಲಿ ಅಂತ, ಅದೇ ಕೋಲ್ಮ, ಅದೇ ಆಕರ್ಷಕ ಕಣ್ಣು, ಅದೇ ಕಂಚಿನ ಕಂಠ, ಎಲ್ಲ ಹಾಗೇನೆ. ನಿನ್ ಗಂಡ ಎಲ್ಲಿ? ಸೆಮಿನಾರ್ ಹೋಗಿದ್ದಾರೆ. ಒಳ್ಳೇದಾಯ್ತು, ಬಾ ಕುಕ್ಕ. ನೋಡಕ್ ತುಂಬಾ ಸುಂದರವಾಗಿದ್ಯಾ, ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದೀಯಾ. ನಿನ್ನ ಅಂಥವಳ ಪಕ್ಕದಲ್ಲಿದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸಂಗಪ್ಪ. ಹಾಲಿಟ್ಟಿದ್ದೀನಿ, ಎಣ್ಸ್ಬಿಟ್ಟು ಬರ್ತೀನಿ. ಹಾಲು ಹರಿದು ಹೋದ್ರೇನು, ಹಾಲು ಕರಿ ಹಸುನೇ ತಂದು ಕೊಡ್ತೀನಿ. ಹಾಲು ಕರೆದು ಒಲೆ ಆಫ್ ಆದ್ರೆ ಇಡೀ ಬಿಲ್ಡಿಂಗ್ ಹತ್ಕೊಂಡು ಉರಿಯುತ್ತೆ, ಪಡ್ತೀನಿ. ಹಾ ಹೌದು ರೀ, ಈ ಸಂಗಪ್ಪ ನೋಡಿದೆ ಫೋನು. ಹೌದು, ಇಲ್ಲ ಇಲ್ಲ ಇಲ್ಲ, ಅವ್ರೀಗ ಪಾರ್ಟಿಗಳಿಗೆ ಬರಲ್ಲ. ಹೌದು ಹೌದು. ಹಲೋ, ಹಾ ಹೌದು ಸರ್, ಹೌದು. ಏನ ಅಯ್ಯೋ, ಅವರು ಹುಡುಗಿರ ಸವಾಸ ಬಿಟ್ಬಿಟ್ಟಿದ್ದಾರೆ, ಅವ್ರ ರೆಸಾರ್ಟ್ಗೆಲ್ಲ ಬರಲ್ಲ ಸರ್. ಅಯ್ಯೋ ಆಯ್ತು ಆಯ್ತು ಆಯ್ತು, ಅಯ್ಯೋ ಓಕೆ. ಹಲೋ, ಹಾ ಹಾಂ ಸರ್, ಹಾಂ ಹಾಂ ಹೌದು ಹೌದು. ಇಲ್ಲ, ಅವರು ಅಕ್ರಮ ಆಸ್ತಿ ಮಾಡೋದೆಲ್ಲ ಬಿಟ್ಬಿಟ್ಟಿದ್ದಾರೆ ಸರ್. ಇಲ್ಲಪ್ಪ, ಈಗಾಗಲೇ ಸಾಕಷ್ಟು ಡಿನೋಟಿಫಿಕೇಶನ್ ಆಯಿತು. ಹಾಂ ಹಾಂ ಹಾಂ, ಅವ್ರು ಇನ್ಯಾವ ಜಮೀನಿಗೂ ಕೈ ಹಾಕಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ ಅವ್ರದ್ದು 1000 ಕೋಟಿ ಆಸ್ತಿ ಇದೆ ರೀ, ಮನುಷ್ಯನ್ಗೆ ಏನು ಬೇಕು ಹೇಳ್ರಿ? ಸತ್ತಾಗ 3 ಅಡಿ 6 ಅಡಿ ಜಾಗ. ಯಾ ಸಾಕು ಸಾಕು ಬಿಡ್ರಿ, ಸಾಕು ಬಿಡ್ರಿ. ಹಲೋ, ನಾನು ಅವರ ಬಿ ಎ ಪರಮ ಮಾತಾಡ್ತಿರೋದು. ಹೊಸ ಬಿ ಎ ರೀ, ಅವ್ರೀಗ ರಾಜಕೀಯದಲ್ಲಿ ಇಲ್ಲ. ಹೌದು, ಏ ಅವ್ರು ಯಾವ ಕೊಲೆನೂ ಮಾಡಿಸಲ್ಲಪ್ಪ. ನೀವು ಲಂಚ ಗಿಂಚ ಕೊಟ್ಟು ಸೂಪರ್ ಎಲ್ಲ ಕೊಡಕ್ ಬರಬೇಡಿ. ಅವರು ಅವರ ನೀವು 12 ಕೊಲೆ ಮಾಡಿಸಿರ್ಬೋದು, ಈಗ ಅವ್ರಂತ ಕೆಲಸ ಎಲ್ಲ ಮಾಡಲ್ಲ. ಅವ್ರ ರಾಜಕೀಯ ಸನ್ಯಾಸತ್ವ ತಗೊಂಡಿದ್ದಾರೆ. ಒಳ್ಳೇದಕ್ಕೆ ಸರ್, ಈಗ ಫೋನ್ ನಮ್ಮ ಅಮ್ಮ ಕೊಡ್ರಿ, ಅದು ನಿಮ್ದಲ್ಲ ನಮ್ಮ ಅಮ್ಮದೇ. ಎಲ್ಲಾ ಚಟಗಳನ್ನು ಬಿಡಿಸ್ತಾ ಇದಾರಲ್ಲ ಈ ಪರಮ. ಕೆಟ್ಟ ಚಟಗಳು ಹೋದ್ರೆ ಒಳ್ಳೇದಲ್ವಾ? ಹಿಂಗ್ ಮಾಡಿದ್ರೆ ನೀವು ದೇವರಾಗಿರಿ. ಜನಗಳು ಎಕ್ಸ್ಪೀನಿಸ್ಟ್ ಅಂದ್ರೆ ನಿಮ್ ಫೋಟೋಗೆ ಅರ್ಶನ ಕುಂಕುಮ ಇಟ್ಟು ಹಾರ ಹಾಕಿ ಭಜನೆ ಮಾಡ್ತಾರೆ. ನಾನ್ ಗೊತ್ತಿರೋವಾಗ್ಲೇ ನಿಮ್ ಇದ್ರು ಒಂದೇ ಸತ್ರು ಒಂದೇ ಆಗೇ ತರ, ಇದ್ರ ಲಕ್ಷ ಹೋದ್ರ ಲಕ್ಷ. ತುಂಬಾ ಕೆಟ್ಟದು, ತುಂಬಾ ಕೆಟ್ಟದು. ಅಲ್ಲ, ಫೋನು ಕೊಡ್ತಾ ಇಲ್ಲ, ಮಾತಾಡೋಕು ಬಿಡ್ತಾ ಇಲ್ಲ. ನನ್ನ ಕೇಳಿದ್ರೆ ನೀವ್ ನೀವೇ ನಿರ್ಧಾರ ತಗೊಂಡ್ರೆ ಹೇಗೆ? ಒಟ್ಟಲ್ಲಿ ವಾರದಲ್ಲಿ ನಿಮ್ನ ರಾಜಕೀಯದಿಂದ ನಿವೃತ್ತಿ ಮಾಡಿ ಸಾಮಾನ್ಯ ಪ್ರಜೆ ಮಾಡಿ ನಿಮ್ ಹಳ್ಳಿ ಕಳಿಸ್ತೀವಿ, ಹೆಂಡತಿ ಮಕ್ಳ ಜೊತೆ ಆರಾಮಾಗಿರಿ. ಎಲ್ಲಮ್ಮ ಸೌಭಾಗ್ಯ, ಎರಡನೇ ಹೆಂಡತಿ ಸಿಟ್ಟು ಮಾಡ್ಕೊಂಡು ಹೊರಟೋಗಿದ್ದಾಳೆ. ರಾಜಕೀಯ ಬಿಟ್ರಿ ಅಂತ ಗೊತ್ತಾದ್ರೆ ಅವರೇ ಹುಡುಕೊಂಡ್ ಬರ್ತಾರೆ. ಬರ್ಲಿಲ್ಲ ಅಂದ್ರೆ ಆ ಸ್ಥಾನನ ನೀನೇ ತುಂಬೇಕಾಗತ್ತೆ. ಕೇಳದಕ್ಕೆ ಉತ್ತರ ಕೊಡ್ಬೇಕು. ನನ್ನ ವಿರೋಧ ಪಕ್ಷದವ್ರು ಕಳ್ಸಿದ್ದಾರೆ. ನಾನು ರೌಡಿ ರಾಮು. ನೀ ರೌಡಿ ರಾಮ ಆದ್ರೆ ಗೌಡಿ ಕೃಷ್ಣ ಆದ್ರೆ ನಿನ್ ಮಹಾಭಾರತ ನನ್ ಮುಂದಣಿಗೆ. ನನ್ನ ಯಾರ ಹುಬ್ಬಳ್ಳಿ ಹುಲಿ ಮುಟ್ಟಿದ್ರ ಬಲೆ. ಸಂಗಪ್ಪ ನಿಮ್ ಮನೇಲಿ ಇದಾನೆ, ನೀವು ಸಂಗಪ್ಪನ ಕಡೆಯವರು ಅಂತ ನಂಗೆ ಗೊತ್ತು. ನನ್ನ ಕಣ್ ತಪ್ಪಿಸಿ ನಿಮ್ ಮನೇಲಿ ಇಟ್ಕೋತೀರ ಅವನ್ನ? ಈಗ ಅವರು ರಾಜಕೀಯದಿಂದ ನಿವೃತ್ತಿ ಹೊಂತಾ ಇದಾರೆ. ಇನ್ನ ಅವ್ರು ಯಾವ ಕೆಲ್ಸಕ್ಕೂ ಬರಂಗಿಲ್ಲ. ಅದೆಲ್ಲ ನಂಗೆ ಗೊತ್ತಿಲ್ಲ. ಊಟದಲ್ಲಿ ವಿಷ ಬೆರೆಸಿ ಅವ್ನು ಸಾಯಿಸ್ಬೇಕು ಅಂತ ಈ ವಿಷ ತಂದಿದ್ದೀನಿ. ನಡ್ರಿ ನಿಮ್ಮ ಮನೆ ತೋರಿಸಿ, ಈ ವಿಷನ ಹಾಕಿ ಅವ್ನ್ ಮಲಗಿಸ್ಬಿಡೋಣ. ಇಲ್ಲಿದ್ದು ತ್ರಾಸ ಆಗತ್ರಿ. ಏನೋ ಮಾಡೋದು. ಸಂಗಪ್ಪರ್ದ ವಿಷ ಹಾಕಿ ಕೊಲ್ಬೇಕು ಅಂತ ರೌಡಿ ನನಗೆ ಹೇಳ್ದ. ಓಹೋ, ರೌಡಿ ರಾಮುನಾ?
ಅವ್ನ್ ಮೊದ್ಲಿಂದ ನನ್ನ ವಿರುದ್ಧ ಕತ್ತಿ ಮಸಿತಾನೆ ಇದ್ದಾನೆ. ನಾನು ಅವ್ನ ಕೈಗೆ ಸಿಗ್ತಾ ಇರ್ಲಿಲ್ಲ. ಸರ್, ನಾನು ಈಗಲೇ ಹೋಗಿ ರೌಡಿ ರಾಮನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಓ ಬೇಡಪ್ಪ, ಹಾಗೆಲ್ಲ ಪ್ರಚಾರ ಮಾಡಬೇಡಿ, ರಾಜಕೀಯ ಆಗುತ್ತೆ. ರಾಜಕೀಯ ಅಂದ್ರೆ ಏನ್ ಸರ್? ನಾನ್ ರಾಜಕೀಯ ಪ್ರವೇಶ ಮಾಡ್ಬೇಕಾಗತ್ತೆ. ಸರ್, ರಾಜಕೀಯ ಬಿಟ್ಟಾಯ್ತಲ್ಲ, ಮತ್ತೆ ಪ್ರವೇಶ ಮಾಡ್ತೀರಾ? ತೊಂದರೆಗಳಾದಾಗ ಸಾಲ್ವ್ ಮಾಡಕ್ಕೆ ರಾಜಕೀಯ ಬೇಕಾಗತ್ತೆ, ಅದ್ ನಿಮ್ಗೆಲ್ಲ ಗೊತ್ತಾಗಲ್ಲ. ನಿಮ್ ಅಭಿಪ್ರಾಯ ಏನ್ ಸರ್? ನೋಡಿ, ನಾನು ಎಷ್ಟೋ ಜನ ರೌಡಿಗಳನ್ನ ಲಂಚಕೋರನ್ನ ಮಟ್ಟ ಹಾಕಿದ್ದೀನಿ, ಈಗ ಅವ್ರಿಗೆಲ್ಲ ಏನ್ ಗೊತ್ತಾಗಿದೆ? ನೀವು ರಾಜಕೀಯ ಬಿಟ್ಟು ಮನೇಲಿದ್ದೀರಾ ಅಂತ ಗೊತ್ತಾಗಿದೆ. ಅದಕ್ಕೆ ತಿರುಗಿ ಬಿದ್ದಿರೋದು. ತಿರುಗಿ ಬರ್ತಾರೆ, ಅಧಿಕಾರ ಹೋಯ್ತು ಅಂತ ಇಟ್ಕೊಳ್ಳಿ, ಆಗ ನಾನು ಹಲ್ಕಿತ್ ಹಾವಾಗ್ತೀನಿ. ಜನ ಏನ್ ಮಾಡ್ತಾರೆ, ಹಳೆ ದ್ವೇಷ ಇಟ್ಕೊಂಡು ಹೊಡಿಯೋದಿಕ್ ಬರ್ತಾರೆ. ಹೌದು ಅಂಕಲ್, ಇವ್ರು ಹೇಳೋದು ಕರೆಕ್ಟು. ಇವ್ರ ಮೇಲಿನ ಕೋಪಕ್ಕೆ ನಮ್ಮನ್ನ ಹೊಡಿಯಕ್ ಬಂದ್ರು, ನಾವು ಓಡ್ ಬಂದ್ಬಿಟ್ವಿ. ನೋಡೋಣ ಏನಾಗತ್ತೆ ಅಂತ. ನಾನು ರಾಜಕೀಯದಲ್ಲಿ ಇದ್ದಿದ್ರೆ ಹೀಗಾಗ್ತಾ ಇರ್ಲಿಲ್ಲ. ನೀವೇ ರಾಜಕೀಯ ಬೇಡ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ. ನಾನು ರೌಡಿ ರಾಮು, ಓಡ್ ಬಂದ್ಬಿಟ್ರೆ ಬಿಟ್ಬಿಡ್ತೀನ, ತೆಗೀರಿ ಬಾಗ್ಲು. ಯಾರ ನೀನು? ಆ ಫೋನ್ ಕೊಡಲಿ. ಹಲೋ, ಕ್ರೈಮ್ ಇನ್ಸ್ಪೆಕ್ಟರ್ ಕಲ್ಲಪ್ಪನ? ನಾನ್ರಿ ಸಂಗಪ್ಪ. ಅವನ್ ಯಾವನು ರೌಡಿ ರಾಮ ಅನ್ನೋನು ನಮ್ಮ ಹುಡುಗಿನಿಂದ ಬಿದ್ದಿದ್ದಾನೆ. ಹಾ, ಅರ್ಜೆಂಟ್ ಆಗಿ ನಟ ಭಯಂಕರ ಪರಮನ್ ಮನೆಗೆ ಬಂದ್ಬಿಡಿ. ಕಲ್ಲಪ್ಪ, ಕ್ರೈಮ್ ಮಾಡಿದ ನರಗಳನ್ನ ಕಿತ್ತು ನಾಯಿ ನರಗಳಿಗೆ ನೂಡಲ್ಸ್ ಮಾಡಿ ಎಷ್ಟು ಬಿಡ್ತೀನಿ ಹೇಳಿ ಸರ್, ಏನಡಿತ್ತು? ನೋಡಿ ಕಲ್ಲಪ್ಪ, ನಾನು ಯಾರು ಅಂತ ನಿನಗೆ ಗೊತ್ತು. ಏನ್ ಸರ್, ಮಿನಿಸ್ಟರ್ ಆಗಿದ್ದೀರಾ, 20 ವರ್ಷದಿಂದ ರಾಜಕೀಯದಲ್ಲಿದ್ದೀರಾ, ಹೇಳಿ ಏನ್ ನಡೀತು? ನನಗೆ ಬೇಕಾದ ಜನಗಳನ್ನ ಹಿಡ್ಕೊಂಡು ಈ ವ್ಯಕ್ತಿ ಅಟ್ಯಾಕ್ ಮಾಡ್ಬೋದಾ? ಯೋಗ್ಯ ಬೇಕಪ್ಪ, ಹೊಂದಿ ನನ್ನ ಮಗ. ಯಾರು ಅವನು ಸರ್? ಏನಡಿತು ಹೇಳಿ. ಆ ರೌಡಿ ಸಂಗಪ್ಪ ಅವ್ರಿಗೆ ವಿಷ ಹಾಕಿ ಕೊಲ್ಬೇಕು ಅಂತ ನನ್ನ ಹಿಂದೆ ಬಿದ್ದಿದ್ದ. ಸಂಗಪ್ಪ ಅವ್ರಿಗೆ ವಿಷನ? ಹೌದ್ರಿ, ಅವ್ರ ಹಣ ಮಲಗಿಸಿನ. ಯಾರು ಸರ್ ಅವನು? ನನಗ್ ಗೊತ್ತಿಲ್ಲ, ಅವರೇ ಹೇಳ್ಬೇಕು. ಏಯ್ ಬನ್ನಿ ಈ ಕಡೆ. ಈ ಕ್ರೈಮ್ ಇನ್ಸ್ಪೆಕ್ಟರ್ ಕಲ್ಲಪ್ಪ ಕೈ ಎತ್ತಿದ್ರೆ ಕಾಲ್ ಕತ್ರಸ್ ಹಾಕ್ಬಿಡ್ತೀನಿ. ಹೇಳಿ, ಹೇಗಿದ್ದ ಅವನು? ಒಂಥರ ಎದ್ರಿದ್ದಾರೆ, ಒಂಥರ ಅರ್ಬಿ ಹಾಕೊಂತಿದ್ದ. ಏಯ್, ಒಂಥರ ಅಂತ ಹಾಡಿದ್ರೆ ಎರಡ್ ತರ ಮಾಡ್ಬಿಡ್ತೀನಿ. ನೆಟ್ ಮಾತಾಡು, ಹೇಗಿದ್ದ ಅವನು ಹೇಳೋ. ನೀವ್ಯಾಕ ಅವನ ಕರ್ಸಿರ್ಬಾರ್ದು? ಏನ್ ಸರ್ ನೀವ್ ಹೀಗ್ ಹೇಳ್ತಿದ್ದೀರಾ? ಹೌದು, ಹೀಗೆಲ್ಲ ನಡೀತಾನೆ ಇರುತ್ತೆ. ಏನು ಅವನ ಹೆಸರು? ರೌಡಿ ರಾಮು ಅಂತ. ರೌಡಿ ರಾಮು ಹಳೆಯಲ್ಲಿ ಇಷ್ಟು. ಒಂದ್ ನಿಮಿಷ ಇರಿ. ಹಲೋ ರೌಡಿ ರಾಮು, ನಾನಯ್ಯ ಕ್ರೈಮ್ ಸಾಹೇಬ ಕಲ್ಲಪ್ಪ. ಏನು ನಮ್ಮ ಕಡೆಯವ್ರಿಗೆ ಇಬ್ಬರಿಗೆ ಆವಾಸ್ ಹಾಕದ್ದಿಂತೆ? ಪರಮೇಶ್ವರ ಅವ್ರ ಮನೆ ಬಂದ್ಬಿಟ್ಟು ಕೂಗಾಡ್ದಿಂತೆ? ಹಾ, ಏನ ರೌಡಿದಮ್ ಬಿಟ್ಬಿಟ್ಟಿಯಾ? ಸರಿ ಸರಿ, ಏನ್ ಮಾಡ್ಕೊಂಡಿದ್ಯಾ ಈಗ? ಓ, ಸಮಾಜ ಸೇವೆ, ಬಿಳಿ ಬಟ್ಟೆ ಹಾಕ್ಕೊಂಡು ದೇವಸ್ಥಾನ ಭಜ್ಞೆ ಮಾಡ್ಕೊಂಡಿದ್ಯಾ? ಸರಿ ಸರಿ, ಎಲ್ಲಿದ್ಯಾ? ದೇವಸ್ಥಾನದಲ್ಲಿದ್ಯಾ? ಹಾ, ಅಲ್ಲೇರು. ದೇವ್ರಿಗೆ ನಂದು ಒಂದು ನಮಸ್ಕಾರ ಹಾಕ್ಬಿಡು. ಹಾ ಹಾ ಸರ್, ಇದೆಲ್ಲ ಸುಳ್ಳು ಸರ್. ಮುಚ್ಚಿ ಬಾಯ. ಅವ್ರು ರೌಡಿದಮ್ ಬಿಟ್ಟು 6 ತಿಂಗಳಾಯ್ತು, ನನಗೆ ಗೊತ್ತಿಲ್ವಾ? ನೀವೇ ಬೇಕಾಗಿ ಏನೋ ಮಾಡ್ತಾ ಇದ್ದೀರಾ. ಇದೇ ರೀತಿ ನೆಕ್ಸ್ಟ್ ಟೈಮ್ ಮಾಡಿದ್ರೆ ರೌಡಿ ಜೊತೆ ನೀವು ಇನ್ವಾಲ್ವ್ ಆಗಿದ್ದೀರಾ ಅಂತ ಯಾವ್ದಾದ್ರು ಒಂದು ಕೇಸಲ್ಲಿ ಫಿಟ್ ಮಾಡ್ಬಿಡ್ತೀನಿ. ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ. ಏನ್ ಸರ್, ನಾವೇ ಕಂಪ್ಲೇಂಟ್ ಕೊಟ್ರೆ ನಮ್ಮ ಮೇಲೆ ಕೇಸ್ ಹಾಕ್ತೀರಾ? ಸಹಿಸ್ಕೊಳ್ರಪ್ಪ, ಸಹಿಸ್ಕೊಳ್ಳಿ. ನಾನು ಇನ್ನೂ ರಾಜಕೀಯ ಬಿಟ್ಟಿಲ್ಲ, ಬಿಡ್ತೀನಿ ಅಂತ ಹೇಳ್ತಿದ್ದೀನಿ ಅಷ್ಟೇನೆ. ಈ ಕಲ್ಲಪ್ಪ ಅಲ್ಲ, ಅವ್ರ ತಾತ ಅಲ್ಲ, ಇನ್ ಯಾವ ಇನ್ಸ್ಪೆಕ್ಟರ್ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಲೇ ಹೋಗ ಸರ್. ಆ ರೌಡಿ ಬಂದು ಹೆದರಿಸ್ಬಿಟ್ಟ ಗೊತ್ತಾ? ನೀವ್ಯಾಕೆ ಅವ್ನ ಸುದ್ದಿಗೆ ಹೋಗ್ಬೇಕಾಗಿತ್ತು? ನಾವೇನು ಅವ್ನ ಸುದ್ದಿಗೆ ಹೋಗಿಲ್ಲ, ಅವನೇ ಬಂದು ಸಂಗಪ್ಪ ಅವರು ನಿಮ್ಮ ಮನೇಲಿ ಇದಾರ ಅಂತ ಗಲಾಟೆ ಶುರು ಮಾಡ್ಬಿಟ್ಟ. ಏನ್ರಮ್ಮ, ಪೊಲೀಸ್ನವ್ರು ಕರೆಸ್ಬಿಟ್ಟು ನನ್ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ? ಕೂಕೊಂಡ್ಬಿಡ್ತೀನಿ. ಏ, ನೀನ್ ಕೂಕೊಂಡ್ರೆ ಇಲ್ಲಿ ಯಾರು ಬರಲ್ಲ. ಯಾರಮ್ಮ ಅವನು, ಯಾಕಂಗ್ ಓಡೋದ? ರೌಡಿ ರಾಮು ಸರ್, ಅವತ್ತು ನೀವು ಫೋನಲ್ಲಿ ಮಾತಾಡಿದ್ರಲ್ಲ ಅವನು. ಏಯ್, ಅವನು ರಾಮು ಅಲ್ಲ, ಬೇರೆ ವ್ಯಕ್ತಿ. ಮನೆ ಲಾಡ್ಜ್ ರೈಡ್ ಮಾಡಿದಾಗ ಸಿಕ್ಬಿಟ್ಟಿದ್ದ. ಯಾವನ ತಲೆ ಹಿಡ್ಕ ಅವನು? ಅವನ ಜೊತೆ ಸೇರಿ ಅವ್ಯವಹಾರ ಮಾಡ್ತಿದ್ದೀರಾ? ಲಾಡ್ಜ್ ಒಳಗೆ ಹೋಗ್ತೀರಾ, ಮಾಡ್ಬಾರ್ದು ಕೆಲಸ ಮಾಡ್ತೀರಾ? ಇವಾಗ ಓಡೋದಲ್ಲ ಅವನು, ನಿಮ್ಗೆ ಇರಾಕೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನ ಜೊತೆ ನೀವು ಶಾಮೀಲ್ ಆಗಿದ್ದೀರಾ ಅಂತ ಒದ್ದು ಒಳಗಡೆ ಹಾಕ್ಬಿಡ್ತೀನಿ. ಯಾಕ್ರಿ, ಏನಾಯ್ತು? ಗುಳಿ ಹಚ್ಕೊಂಬಂತ? ಪೊಲೀಸ್ ಇನ್ಸ್ಪೆಕ್ಟರ್? ಹೌದ್ರಿ, ಹೊರಗಡೆ ಎಷ್ಟೊಂದು ಅವ್ಯವಹಾರ ನಡೀತಿದೆ ಗೊತ್ತಾ? ನೋಡಿ ಸರ್, ಈ ತರ ಆಗ್ತಿದೆ ಅಂತ ಹೇಳಿದಕ್ಕೆ ನೀವೇ ಅವ್ಯವಹಾರ ಮಾಡ್ತಿದ್ದೀರ, ನೀವೆಲ್ಲ ಹೋಗ್ತಿದ್ರ ಅಂತ ನಮ್ಮೆಲ್ಲ ಅವಮಾನ ಪಟ್ಬಿಟ್ರು. ಪಾಂಡ್ರಂಗ, ಪೊಲೀಸ್ ಹೇಗ್ ಮಾತಾಡಿದ್ರು? ಏನಪ್ಪ ಮಾಡೋದು?
ಅಲ್ಲಪ್ಪ, ಯಾಕೋ ಹೀಗೆ ಮಾಡ್ತಿದೀಯಾ ಅಲ್ವೋ? ಸಂಸಾರ ಹತ್ರ ಹೆಣ್ಮಕ್ಳು ಯಾರು ಬೇರೆಯವ್ರು ಯಾರು ಅಂತ ನಿಂಗೆ ತಿಳಿಯೋದಿಲ್ಲೇನಾ? ಏ ಸಂಗಪ್ಪ, ನಿನ್ ಮೇಲೆ ಕತ್ತಿ ಮಸಿತಾ ಇದ್ದೀನಿ. ಇವ್ರು ಲಾಡ್ಜ್ ಸಿಕ್ಕಿದ್ರು ಅಂತ ಕೇಸ್ ಫಿಟ್ ಮಾಡಿ ಒಳಗಡೆ ಹಾಕ್ತೀನಿ. ಯಾಕೆ ಹಾಗೆ ಮಾಡ್ತಿದ್ದಿ? ನಿನ್ ಮೇಲಿನ ಪ್ರತೀಕಾರಕ್ಕೆ. ಅದಕ್ಕಾದ್ರೂ ಕಾರಣ ಇರ್ಬೇಕಲ್ಲ. ನನ್ನ 4 ಕಡೆ ಸಸ್ಪೆಂಡ್ ಮಾಡಿಸಿದ್ಯಾ, 6 ಕಡೆ ಎತ್ತರಣಿ ಮಾಡಿಸಿದ್ಯಾ, ನಿನ್ನ 20 ವರ್ಷ ರಾಜಕೀಯ ಸರ್ವಿಸಲ್ಲಿ ನನ್ನ ಕಣ್ಣಲ್ಲಿ ನೀರು ತರಿಸಿದ್ಯಾ? ಏ ಸಂಗಪ್ಪ, ನಿನ್ ಜನ ಎಲ್ಲೆಲ್ಲಿದ್ದಾರೆ ಯಾರ್ಯಾರಿದ್ದಾರೆ ಅಂತ ಹುಡುಕಿ ಅವ್ರ ಮೇಲೆ ಆಕ್ಷನ್ ತಗೋತೀನಿ. ಅವ್ರ ಕಣ್ಣಲ್ಲಿ ರಕ್ತ ರಕ್ತ ಬರಿಸ್ತೀನಿ. ಲೇ ಕಲ್ಲಪ್ಪ, ಕ್ರೈಮ್ ಇನ್ಸ್ಪೆಕ್ಟರ್ ಆಗಿ ನೀನ್ ಹಾಗೆಲ್ಲ ಮಾಡೋ ಹಾಗಿಲ್ಲಪ್ಪ. ಏ ಸಂಗಪ್ಪ, ಅದೇನ್ ಮಾಡ್ಕೋತೀಯ ಮಾಡ್ಕೋ, ನಿನ್ನೀಗ ರಾಜಕಾರಣದಲ್ಲಿ ಇಲ್ಲ ಅಂತ ಪೇಪರ್ನಲ್ಲಿ ಸ್ಟೇಟ್ಮೆಂಟ್ ಬಂದಿದೆ. ಏ ಸಂಗಪ್ಪ, ನಿನ್ನೀಗ ಹಲ್ಲು ಕಿತ್ತ ಹಾವು, ನಿನ್ ಕಣ್ಮುಂದೆ ಇಬ್ಬರನ್ನ ಎಳ್ಕೊಂಡು ಹೋಗ್ತೀನಿ. ಕಣ್ಣಿದ್ರೆ ಬಿಡ್ಸ್ಕೋ. ಏಯ್, ನೀವಾಗೆ ಬರ್ತೀರಾ ಇಲ್ಲ ಎತ್ತಾಕೊಂಡು ಹೋಗ್ಲ? ಸೋಮ್ನೀರಪ್ಪ, ಅವ್ರನ್ನ ಬಿಡ್ಸಕ್ಕೆ ದುಡ್ಡು ಬೇಕು, ಅದನ್ನ ತಂದಿದ್ದೀನಿ. ಈಗ ಇನ್ಫ್ಲೂಯೆನ್ಸ್ ಬೇಕು, ಅದು ಹುಡುಕ್ತಾ ಇದ್ದೀನಿ. ಸರ್ ಸರ್, ಏನ್ ಸರ್ ಇದು? ನೀವು ರಾಜಕೀಯದಿಂದ ನಿವೃತ್ತಿ ಹೊಂದಿದ್ದೀರಾ, ನಿಮ್ಮ ಗೈರು ಹಾಜರಿಯಲ್ಲಿ ಇಷ್ಟೊಂದು ತೊಂದರೆ ಆಗೋದಾ? ಅದು ಹಾಗೇನೇಪ್ಪ, ರಾಜಕಾರಣ ಅಂದ್ರೆ ಒಂಥರ ಹುಲಿ ಸವಾರಿ ಇದ್ದಂಗೆ. ಅದ್ರ ಮೇಲೆ ಕೂತಿರೋರ್ಗು ಸುಮ್ಮನಿರುತ್ತೆ, ಇಳಿದ ತಕ್ಷಣ ನಮ್ಮದೇ ತಿಂದ ಹಾಕತ್ತೆ. ನಿಮ್ಮನ್ ತಿಂದ್ರೆ ತಿನ್ನಿರಿ, ನಮ್ಮನೆಲ್ಲೇ ಆಗ್ತದೆ. ನಾ ಯಾರ ಹುಬ್ಬಳ್ಳಿ ಹುಲಿ ಮುಟ್ಟಿದ್ರ ಬಳಿ ನನ್ನ ಕರ್ಕೊಂಡ್ಬಂದು ಮನೇಲಿ ಇಟ್ಕೊಂಡಿದ್ದೀರಾ, ನನ್ನ ಪರವಾಗಿ ಹೇಳಿಕೆ ಕೊಡ್ತಾ ಇದ್ದೀರಾ, ನನ್ನ ಮೇಲೆ ಅನ್ಸಿತ್ತು ನಿಮ್ ಮೇಲೆ ತಿರುಗಿದೆ ಅಷ್ಟೇ. ಸರ್, ನನಗೆ ಗೊತ್ತಿರೋ ಪ್ರೆಸ್ ರಿಪೋರ್ಟರ್ ಒಬ್ಬಿದ್ದಾರೆ, ಅವ್ರನ್ನ ಬರಕ್ ಹೇಳಿದ್ದೀನಿ. ಅವ್ರು ಬಂದ ಕೂಡ್ಲೆ ಇಲ್ಲಿ ನಡೀತಿರೋ ಅವ್ಯವಹಾರಲ್ಲ ಹೇಳಿ ಆ ಕಲಪ್ಪನ ಜನ್ಮ ಜಾಲಾಡ್ಬಿಡ್ತೀನಿ. ಏನಾದ್ರೂ ಮಾಡ್ಕೊಳ್ಳಿ, ನನ್ನಂತೂ ರಾಜಕೀಯದಿಂದ ನಿವೃತ್ತಿ ಮಾಡಿಸ್ಬಿಟ್ರಿ, ನಾನೇನು ಮಾಡಕ. ನಮಸ್ಕಾರ ಪರಮೇಶ್ವರ್ ಅವರೇ, ನಮ್ಮ ಪತ್ರಿಕೆಯಲ್ಲಿ ನ್ಯೂಸ್ ಪ್ರಿಂಟ್ ಆದ್ರೆ ಎಲ್ಲ ಪತ್ರಿಕೆಯಲ್ಲೂ ಪ್ರಿಂಟ್ ಆಗುತ್ತೆ, ಏನಾಯ್ತು ಹೇಳಿ? ಮಿಸ್ಟರ್ ಪರಮೇಶ್ವರ್, ನಿಮ್ಮ ಮನೆ ಸರ್ಚ್ ಮಾಡ್ಬೇಕು ಅಂತ ವಾರಂಟ್ ಇದೆ. ನನ್ನ ಮನೆ ನನ್ ಮುಂದೆ ಸರ್ಚ್. ಇನ್ಸ್ಪೆಕ್ಟರ್, ಈ ಮನೆ ಯಾಕೆ ಸರ್ಚ್ ಮಾಡ್ತಿದ್ದೀರಾ? ಮೇಡಮ್, ಈ ಮನೇಲಿ ಕೋಟಾ ನೋಟ್ ವ್ಯವಹಾರ ನಡೀತಿದೆ. ಸುಳ್ಳು ಸರ್, ನನ್ನ ಕೈಲಾಸದಲ್ಲಿ ಯಾವತ್ತೂ ಅಂತ ವ್ಯವಹಾರ ನಡೆಯೋದಿಲ್ಲ. ಓ, ನೀವು ಪೇಪರ್ನವರಲ್ವಾ? ವಿಷಯ ಹೇಳ್ತೀನಿ, ಬರ್ಕೊಳ್ಳಿ. ಈ ಮನೆ ಇಬ್ರು ಹೆಂಗಸರು ಲಾಡ್ಜಲ್ಲಿ ಅವ್ಯವಹಾರ ಮಾಡ್ತಾ ಸಿಕ್ಬಿದ್ರು, ಅವ್ರನ್ನ ಅರೆಸ್ಟ್ ಮಾಡಿ ಲಾಕಪ್ ಹಾಕಿದ್ದೀನಿ. ಬರ್ಕೊಳ್ಳಿ ಬರ್ಕೊಳ್ಳಿ. ಸುಳ್ಳು ಸರ್, ಪ್ಲೀಸ್ ಇದೆಲ್ಲ ಪೇಪರ್ಲ್ಲಿ ಹಾಕ್ಬೇಡಿ. ಪರಮೇಶ್ವರ್ ಅವರೇ, ನೀವು ದೊಡ್ಡ ಕಲಾವಿದ್ರು, ನಿಮ್ಮ ಮನೇಲಿ ಇಂಥ ಅವ್ಯವಹಾರ ನಡೀತಾ ಇದೆ ಅಂದ್ರೆ ಇದನ್ನ ಹೈಲೈಟ್ ಮಾಡಿ ಬರೀಲೇಬೇಕು. ತೋರಿಸಿ ನೋಡಿ ಸರ್. ಸರ್, ಬ್ರೀಫ್ಕೇಸ್ ತುಂಬಾ ಫೋಟೋ ನೋಟ್ಗಳಿದೆ ಸರ್. ಸರ್ ಸುಳ್ಳು ಹೇಳ್ತಾ ಇದಾರೆ, ಈಗ ತಾನೇ ಬ್ಯಾಂಕಿಂದ ಡ್ರಾ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಇದೆಲ್ಲ ಸಾಚಾ ನೋಟು. ಶ್ರೀ ಬಾಯಿ, ಸಿಕ್ಬಿದ್ದಾರಲ್ಲ ಸುಳ್ಳೆ ಹೇಳೋದು, ನಮ್ ಸಂಘಪರ್ ಗೊತ್ತಾಗತ್ತೆ ಯಾವ ಸಾಚಾ ನೋಟು ಯಾವ್ದು ಫೋಟೋ ನೋಟು ಅನ್ನೋದು. ಒಂದ್ಸರಿ ಪರೀಕ್ಷೆ ಮಾಡಿ ಹೇಳಿ ಸರ್. ಅನುಮಾನನೇ ಇಲ್ಲ, ಇದು ಸಾಚಾ ಸುಬ್ಬಣ್ಣ ಅಂತ ಅಲ್ಲ, ಕೋಟಾ ಕಾಮಣ್ಣನೇ. ಏ ಪರಮೇಶ್ವರ್, ಯು ಆರ್ ಅಂಡರ್ ಅರೆಸ್ಟ್. ಇವತ್ತು ಎತ್ತಾಕೊಂಡು ಹೋಗಿ, ನಿನ್ ಮೂಳೆಲ್ಲ ಪುಡಿ ಪುಡಿ ಮಾಡ್ತೀನಿ. ಸರ್, ದೇವರಣ್ಣ ನಾನು ಅಂತ ಕೆಲಸ ಮಾಡಿಲ್ಲ ಸರ್. ನೋಟ್ ಎಲ್ ಪ್ರಿಂಟ್ ಆಗತ್ತೆ, ಎಷ್ಟು ಜನ ಇದ್ದಾರೆ ಅಂತ ನಾನು ಬಾಯಿ ಬಿಡಿಸ್ತೀನಿ. ಇದರ ಲಾಟಿ ಮುರಿದ್ರೆ ಸತ್ಯ ಆಚೆ ಬರುತ್ತೆ. ಸಂಗಪ್ಪರೆ ಸಂಗಪ್ಪರೆ, ನೀವೇ ನನ್ನ ಕಾಪಾಡಬೇಕು. ನನ್ನ ಮಾತು ನಡೆಯಲ್ಲ ಪರಮೇಶ್ವರ್, ನಾ ರಾಜಕೀಯದಲ್ಲಿ ಇಲ್ಲ ಅಂತ ನೀನೇ ಊರಿಗೆಲ್ಲ ಟಮ್ ಟಮ್ ಮಾಡಿದೀಯ. ಮಾಮ, ಅಜ್ಜಿಯವರು ಹೋದ್ರೆ ವೇದವರು ಹೋದ್ರೆ ಈಗ ನೀನು ಹೋಗ್ಬಿಟ್ರೆ ಏನ್ ಮಾಡಿ? ಸಂಗಪ್ಪರೆ ದಯವಿಟ್ಟು ಉಳಿಸಿ. ಆಯ್ತು ಬಿಡಪ್ಪ, ನಾನೇ ಜಾಮೀನ್ ಕೊಟ್ಟು ಬಿಡಿಸ್ತೀನಿ, ಮುಂದೆ ಏನಾಗುತ್ತೆ ನೋಡೋಣ. ಐ ಲೈಕ್ ಯುವರ್ ಆಟಿಟ್ಯೂಡ್. ನಮ್ಮ ಮಾಮನ ಕತೆ ಏನಾದ್ರಿ? ನಾನು ಜಾಮೀನ್ ಕೊಟ್ಟಿದ್ದೀನಿ, ಮನೆಗೆ ಬರ್ತಾನೆ, ಆದ್ರೆ ಒಂದ್ ವಾರ ಸುಧಾರಿಸ್ಕೋಬೇಕು. ಅದ್ ಯಾಕ್ರಿ? ನಾನ್ ಜಾಮೀನ್ ತಗೊಂಡು ಹೋಗೋದಕ್ಕೆ ಪೊಲೀಸ್ನವ್ರು ಟ್ರೀಟ್ಮೆಂಟ್ ಕೊಟ್ಟಿದ್ರಲ್ಲ. ಕೊಂದ ಹಾಕ್ಬಿಟ್ರು ಸರ್, ಸತ್ಯನ ಸಮಾಧಿ ತೋಡಿ ಅಲ್ಲೇ ಹೂತ ಹಾಕ್ಬಿಟ್ರು ಸರ್. ನಾನೇನ್ ಮಾಡ್ಲಪ್ಪ ಸರ್? ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಇಲ್ಲ ಅಂದ್ರೆ ಯಾರು ಏನು ಮಾಡಕ್ ಆಗಲ್ಲ ಸರ್. ನೀವು ಮತ್ತೆ ರಾಜಕೀಯಕ್ಕೆ ಹೋಗ್ಬೇಕು ಸರ್. ಏನ್ ಹೇಳ್ತಾ ಇದೀಯಾ? ಹೌದು ಸರ್, ಎಷ್ಟು ಅವ್ಯವಹಾರ ನಡೀತಾ ಇದೆ ಸರ್. ಆ ಕಲ್ಲಪ್ಪನಂತ ಇನ್ಸ್ಪೆಕ್ಟರ್ನ ಆ ರೌಡಿಗಳನ್ನ ಮಟ್ಟ ಹಾಕ್ಬೇಕು ಅಂದ್ರೆ ನಿಮ್ಮಂತವ್ರು ಬೇಕು ಸರ್. ರಾಜಕಾರಣಿ ಸಂಗಪ್ಪನವ್ರಿಗೆ, ನನ್ನ ಬೇಲ್ ಮೇಲೆ ಬಿಡಿಸಿದ ಸಂಗಪ್ಪನವ್ರಿಗೆ. ಮಹಾಜನಗಳೇ, ಓಟಕ್ಕೋರೆಲ್ಲ ಮಹಾಜನಗಳೇ, ನೀವು ಭಾಷಣ ಮಾಡಿ ಸರ್. ನಿನ್ ಪರಿಸ್ಥಿತಿ ನೋಡಿದ್ರೆ ನನಗೂ ಹಾಗೆ ಅನ್ನಿಸ್ತಾ ಇದೆಯಪ್ಪ. ನೋಡು, ಎಲ್ರಿಗೂ ಫೋನ್ ಮಾಡಿ ಸಂಗಪ್ಪನವರು ರಾಜಕೀಯ ಬಿಟ್ಟಿಲ್ಲ ಅಂತ ಒತ್ತಿ ಒತ್ತಿ ಹೇಳು. ಈಗಲೇ ಫೋನ್ ಬಟನ್ ಒತ್ತೀನಿ ಸರ್. ಹಲೋ, ನಾನ್ರಿ ಸಂಗಪ್ಪ ಅವ್ರ ಪ್ರಿಯ ನಟ ವೆಂಕರ ಪರಮೇಶ್ವರ. ಹೌದು, ಸಂಗಪ್ಪನವರು ರಾಜಕೀಯ ಬಿಟ್ಟಿಲ್ಲ. 20 ವರ್ಷಗಳ ಹಿಂದೆ ಹೇಗೆ ರಾಜಕೀಯ ಮಾಡ್ತಿದ್ರು, ಈಗಲೂ ಹಾಗೆ ರಾಜಕೀಯ ಮಾಡ್ತಾರೆ. ಮೊದಲಿಗಿಂತ ಸ್ಟ್ರಾಂಗ್ ಆಗಿದ್ದಾರಪ್ಪ, ನಮ್ಮಂಥವ್ರ ಪಾಲಿಗೆ ಅವರೇ ದೇವ್ರಪ್ಪ.
ಯಜಮಾನ್ರೆ ಪತ್ರಿಕೆಯವರು ಬಂದಿದ್ದಾರೆ. ನೀವು ರಾಜಕೀಯದಿಂದ ನಿವೃತ್ತಿ ಅಂತ ಘೋಷಣೆ ಮಾಡಿದ್ವಿ, ಈಗ ಮತ್ತೆ ಬರ್ತಿದ್ದೀರಾ, ಕಾರಣ ಏನು? ಹೌದು, ಭ್ರಷ್ಟಾಚಾರ ತಡೆಗಟ್ಟಕ್ಕೋಸ್ಕರ ನಾ ರಾಜಕೀಯಕ್ಕೆ ಬರಲೇಬೇಕಾಯ್ತು. ಹೌದಾ ಸರ್? ಎಲ್ಲಾ ಕಡೆ ರೌಡಿಗಳ ಗಲಾಟೆ, ಪೊಲೀಸ್ನವ್ರ ಅತ್ಯಾಚಾರ, ಈ ಭ್ರಷ್ಟತೆಯನ್ನು ತಡೆಗಟ್ಟಬೇಕಾದ್ರೆ ನಾ ರಾಜಕೀಯಕ್ಕೆ ಬರಲೇಬೇಕು. ಆ ವೈಶಾಲಿ ಮತ್ತೆ ವೇದನ ಬಿಟ್ಬಿಡಿ ಅಂತ ನೀವು ಫೋನ್ ಮಾಡಿದ್ರಿ, ಅವ್ರಿನ್ನೂ ಬಿಟ್ಟಿಲ್ಲ ಅನ್ಸತ್ತೆ ಸರ್, ದಯವಿಟ್ಟು ಬಿಡ್ಸಿ ಸರ್. ಲೇ ಶರಣಪ್ಪ, ಹೋಗ ಹೆಣ್ಮಕ್ಳನ್ನ ಬಿಡಿಸ್ಕೊಂಬರ. ಸರಿ ಇದ್ಬಂದ್ರೆ ಸಂಗಪ್ಪನವರಿದ್ದಾರೆ. ರಾಜಕಾರಣಿಗಳನ್ನ ರಾಜಕೀಯದಿಂದ ದೂರ ಇಟ್ಟರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಇವತ್ತು ಗೊತ್ತಾಯ್ತು. ನೀವು ಮತ್ತೆ ರಾಜಕಾರಣಕ್ಕೆ ಬಂದಿದ್ದೀರಾ? ಆ ರೌಡಿನ, ಆ ಕಲ್ಲಪ್ಪನ ಮಟ್ಟ ಹಾಕ್ಲೇಬೇಕು ಸರ್. ನೀವಿದ್ದಕ್ಕೆ ನಮ್ಗೆ ಅನುಕೂಲ ಆಯ್ತು. ರಾಜಕೀಯದವ್ರಿಗೆ ಎಷ್ಟು ಶಕ್ತಿ ಇದೆ ಅಂತ ಇವತ್ತು ಗೊತ್ತಾಯ್ತು. ಅದಕ್ಕೆ ತಾನೇ ರಾಜಕೀಯಕ್ಕೆ ಬಂದಿರೋದು. ಒಂದ್ಸಲ ಹಿಡಿದ್ರೆ ಬಿಡಕ್ಕಾಗಲ್ಲ, ಮಂಗ ನಾಗರಾವ್ನ ಹಿಡ್ದಂಗೆ. ಸರ್, ನೀವೀ ಕಲ್ಲಪ್ಪನಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಸರ್. ಇವರು ನಮ್ಮ ಮನೆ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ದಾರೆ, ನನಗೆ ಅಕ್ಕ ಚಿಕ್ಕಿ ಹೊಡೆದಿದ್ದಾರೆ ಸರ್. ಅದೆಲ್ಲ ಮಾಡಕ್ಕಾಗಲ್ಲಪ್ಪ. ಯಾಕೆ ಸರ್? ನೀವೆಲ್ಲ ನನ್ನನ್ನು ರಾಜಕೀಯದಿಂದ ನಿವೃತ್ತಿ ಮಾಡಬೇಕು ಅಂತ ಸರ್ವ ಪ್ರಯತ್ನ ಪಟ್ರಿ, ನನ್ನನ್ನು ರಾಜಕೀಯದಲ್ಲಿ ಮುಂದುವರ್ಸಕ್ಕೆ ಈ ನನ್ನ ಪಟ್ಟ ಶಿಷ್ಯ ಪ್ರಯತ್ನ ಪಟ್ಟ.